ಇದಾರಲ್ಲ, ನನಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಏನು ಬರಲ್ಲ. ನಮ್ಗೇನಪ್ಪ ಅಂದರೆ ಅದು ಕನೆಕ್ಟ್ ಆದಾಗ ಇದು ಬರಬೇಕು. ಯಾವುದು ಅವ್ರು ಏನು ಮಾಡಿದ್ರು ಗೊತ್ತಾ, ಒಂದೇ ಚೂರು ಫೋರ್ಸ್ ಯೂಸ್ ಮಾಡಿದ್ರು. ಅವ್ರು ಚೂರು ಫೋರ್ಸ್ ಯೂಸ್ ಮಾಡಿದ್ರೆ ಪ್ಲಾಸ್ಟಿಕ್ದಲ್ವ ಅದು, ಕಬ್ಬಿಣದ್ದಾಗಿದ್ರೆ ಓಕೆ ಅನ್ಬೋದು. ಕಬ್ಬಿಣದ್ದಾಗಿದ್ರೆ ಅದೇನೂ ಆಯ್ತಿರ್ಲಿಲ್ಲ. ಇವಾಗ ನೀವು ಅವರು ಯಾರು BSNL ರಾಜಣ್ಣ ಅವ್ರು ಹೇಳೋ ಪ್ರಕಾರ ಇದು ಕಬ್ಬಿಣದ ಮಾಡಿಸ್ಬೇಕು ನೀವು. ನಮ್ಮವರು ಬಂದ್ಬಿಟ್ಟು ಅದರ ಮೇಲೆ ಶಕ್ತಿ ಪ್ರದರ್ಶನ ಮಾಡಿ VRS, BSNL, MTNL ನಮಗೆ ಸರಿಯಾಗಿ ನೋಡ್ಕೋತಾ ಇಲ್ಲ, ಕೈಯಿಂದ 1000 ರೂಪಾಯಿ ಕೊಡಿಸ್ತಾ ಇದ್ದಾರೆ ಅಂತ ಆ ಸಿಟ್ಟಲ್ಲಿ ನಾವು ಶಕ್ತಿನ ಪ್ರದರ್ಶನ ಮಾಡ್ತೀವಿ. ಆದ್ದರಿಂದ ನೀವು ಕಬ್ಬಿಣದ ಮಾಡಿಸಿ ಅಂತ ನಾನು ಆರ್ಡರ್ ಕೊಟ್ಟಿದ್ದೀನಿ. ಯಾವ ಕಬ್ಬಿಣದ ಬಿರಾಟೋನ್ ಕಂಪ್ನಿಗೆ ಮೇಲ್ ಕಳಿಸಿದ್ದೀನಿ. BSNL ಅವರು ಕಬ್ಬಿಣದ್ದು ಕೇಳ್ತಾ ಇದ್ದಾರೆ.